ಶಾಸನಗಳ ಬಗ್ಗೆ ನಮ್ಮ ಉದಯ್ ಸರು ಮತ್ತು ನರಸಿಂಹನ್ ಸರ್ ಅನ್ನೋರು ನಮ್ಮ ಜಕ್ಕೂರಿಗೆ ನಾನು ಯಾವುದೋ ಒಂದು ಡಿ ಟಿ ಆಫೀಸ್ ತಾಲೂಕು ಆಫೀಸ್ ಕೆಲಸದ ಮೇಲೆ ಹೋಗಿದ್ದಾಗ ಅಲ್ಲಿ ಅವರು ಆ ಮಕ್ಕಳು ಕಾಲೇಜ್ ಮಕ್ಕಳಿಗೆಲ್ಲ ತೋರಿಸ್ತಾ ಇದ್ರು. ಅದನ್ನು ನಾನು ಹೋಗಿ ಅಲ್ಲಿ ವಿಚಾರಿಸಿದಾಗ ಇದೆಲ್ಲ ಡೀಟೇಲ್ ಹೇಳ್ತಿದ್ರು, ಅದ್ರದ್ದು ಈ ಥರ ಪುರಾತತ್ವ ಇಲಾಖೆಯಿಂದ ಈ ಥರ ಹಿಂಗೆ ಆಗಿದೆ, ಇದೆಲ್ಲ ಇತಿಹಾಸ ಈ ಥರ ಇದೆ ಅಂತ ಹೇಳ್ತಿದ್ರು. ಅಳ್ಳಾಳ್ ಸಂದರ್ಭದ ಬಗ್ಗೆನೂ ಅಲ್ಲಿ ಉಲ್ಲೇಖ ಆಯಿತು. ಆ ಅಳ್ಳಾಳ್ ಸಂದರ್ಭದ ಬಗ್ಗೆ ಉಲ್ಲೇಖ ಆದ ಸಂದರ್ಭದಲ್ಲಿ ನನಗೂ ಒಂಥರ ಕ್ಯೂರಿಯಾಸಿಟಿ ಶುರು ಆಯಿತು. ಅಲ್ಲಿ ಅಲ್ಲಿ ಸರ್ ಅಳ್ಳಾಳ್ ಸಂದರ ಏನು ಸರ್ ಸಮಾಚಾರ ಅಂತಂದಾಗ, ಅಲ್ಲಿ ಈ ಥರ ಎರಡು ಕಲ್ಲಿದೆಯಪ್ಪ, ಮೂರು ಕಲ್ಲಿದೆ, ಅದನ್ನು ಈ ಥರ ಹಿಂಗಿದೆ, ಅದನ್ನು ಹುಡುಕ್ಸ್ಕೊಟ್ಟು ಅದನ್ನು ಈ ಥರ ಮಾಡಬೇಕು, ಅದು ಮಾಡಬೇಕು ಅಂತ ಹೇಳಿದ್ರು. ಹಂಗಾಗಿ ಈ ರೀತಿ ಇದನ್ನು ಇದು ಮಾಡಬೇಕು ಅಂತ ನನಗೆ ಮನಸ್ಸಾಯಿತು ಸರ್. ಸರ್, ನನ್ನ ಹೆಸರು ಎಸ್ ಸೋಮಶೇಖರ್ ಅಂತ, ಇದೇ ಮೂಲ ನಮ್ಮ ಅಳ್ಳಾಳ್ ಸಂದ್ರದ ನಿವಾಸಿ. ನಮ್ಮ ತಂದೆ ತಾತ ಮುತ್ತಾತಂದರು ಸ್ವಂತ ಊರು ಅಳ್ಳಾಳ್ ಸಂದ್ರ. ಹಾಗೆ ನಾನು ಈಗ ಇಲ್ಲಿ ವ್ಯವಸಾಯ ಸೇವಾ ಸಹಕಾರ ಸಂಘ ಬ್ಯಾಟರಾಯನಪುರದ ನಿರ್ದೇಶಕನಾಗಿದ್ದೀನಿ. ಸರ್, ಇದು ಮೊದಲಿಗೆ ನಾವು ಸಣ್ಣ ಮಕ್ಕಳಲ್ಲಿ ಈ ಕಲ್ಲುಗಳು ನಾವು ಜಂಪ್ ಹೊಡಿತಿದ್ವಿ, ಇದು ಈ ತುದಿ ಮುಟ್ಟಕ್ಕಾಗ್ತಿಲ್ಲ, ಆ ಹೈಟ್ ಇದ್ವು ಇಲ್ಲಿ. ಈ ಕ್ರಮೇಣ ಜನಸಂಖ್ಯೆ ಆಧಾರದ ಮೇಲೆ ಈ ಊರು ಬೆಳೆದಂಗೆಲ್ಲ ರೋಡ್ ಹೈಟ್ ಆಗ್ತಾ ಬಂದಾಗೆಲ್ಲ ಈ ಕಲ್ಲು ಹೆಚ್ಚು ಕಮ್ಮಿ ಮುಕ್ಕಾಲು ಭಾಗ ಮುಣುಗೋಗಿತ್ತು ಅಲ್ಲಿ. ಇಲ್ಲಿ ಈ ಕಡೆ ಈ ಭಾಗದಲ್ಲಿ ಚರಂಡಿ ಪಕ್ಕದಲ್ಲಿತ್ತು ಈ ಕಲ್ಲು. ಈ ಚರಂಡಿ ಇದ್ದ ಪಕ್ಕದಲ್ಲಿ ಸ್ಯಾನಿಟ್ರಿ ಹೋಗ್ತದೆ, ಚರಂಡಿ ಕಚಡ ನೀರುಗಳು ಹೋಗ್ತವೆ, ದಿನನಿತ್ಯದ ಬಳಕೆಯ ನೀರುಗಳೆಲ್ಲ ಅಲ್ಲಿ ಹೋಗಿ ತುಂಬ ಕಲುಷಿತವಾಗಿ ಇದು ವಾತಾವರಣ ಇತ್ತು. ಆಮೇಲೆ ಈ ಮಧ್ಯೆ ಈ ಕಲ್ಲುಗಳಿಗೆ ನಾವು ಸಣ್ಣ ಮಕ್ಕಳಿಂದನೂ ನೋಡ್ತಾ ಇದ್ದೀವಿ, ಪೂಜೆ ಮಾಡೋ ಸಂಸ್ಕೃತಿ ನಮ್ಮ ಅಳ್ಳಾಳ್ಸನ ಗ್ರಾಮದಲ್ಲಿ ಉಳಿಸ್ಕೊಂಬಂದಿದ್ದಾರೆ. ಆ ಕಚಡ ಆ ಥರ ಈ ಸ್ಯಾನಿಟ್ರಿ ನೀರು ಮತ್ತು ಇದೆಲ್ಲ ಹೋಗೋ ಜಾಗದಲ್ಲಿ ಪೂಜೆನೂ ಮಾಡ್ತಿದ್ರು, ಅದೆಲ್ಲ ಹೇಳಿದಾಗ ನನಗೆಲ್ಲೋ ಒಂದು ಕಡೆ ಬೇಜಾರಾಗ್ತಿತ್ತು. ನೀವು ಅದೇ ಟೈಮ್ಗೆ ಅಲ್ಲಿ ಸಿಕ್ಕಿ ಜಕ್ಕೂರಲ್ಲಿ ಹೇಳಿದಾಗ ಇದನ್ನೇನೋ ಈ ಥರ ಮಾಡೋದ್ರಿಂದ ನಮ್ಮ ಊರಿಗೊಂದು ಒಳ್ಳೆ ಹೆಸರು ಬರ್ಬೋದು ಮತ್ತು ಇತಿಹಾಸ ಇದೆ ಅನ್ನೋ ಒಂದು ಆಸೆ ಶುರುವಾಗಿ ಈ ಕೆಲಸ ಶಿಫ್ಟ್ ಮಾಡಿಸಿ ನಮ್ಮ ಊರಿನ ಎಲ್ಲ ಹಿರಿಯರು ಕೆಲವರೆಲ್ಲ ಸೇರಿಸಿ ಮಾತಾಡ್ಕೊಂಡು ನಾವು ಈ ಕೆಲಸ ಮಾಡಿದ್ದೀವಿ ಸರ್. ಸರ್, ಏನಿಲ್ಲ, ಇಲ್ಲಿ ನಮ್ಮ ಊರಿನ ಸಂಸ್ಕೃತಿ ಮತ್ತು ಇತಿಹಾಸನ ನಮ್ಮ ಅಕ್ಕಪಕ್ಕ ಊರಿಗೆ ಎಲ್ಲ ಒಂದು ಸ್ವಲ್ಪ ನಮ್ಮ ಕರ್ನಾಟಕ ರಾಜ್ಯಕ್ಕೂ ಪಸರಿಸ್ಬೇಕು ಅನ್ನೋದು ನಮ್ಮ ಆಸೆ. ಯಾಕೆಂದ್ರೆ ನಮ್ಮ ಊರು ಇತಿಹಾಸನೇ ಇಲ್ಲ. ಈಗ ಇಲ್ಲಿ ಜುಡಿಷಿಯಲ್ ಎವೆಟ್ ಆಗಿದೆ ಪಕ್ಕದಲ್ಲಿ. ಇಲ್ಲಿ ಅಳ್ಳಾಳ್ ಸಂದ್ರ ಜುಡಿಷಿಯಲ್ ಎವೆಟ್ ಅನ್ನಲ್ಲ, ಬರೀ ಜುಡಿಷಿಯಲ್ ಎವೆಟ್ ಅಂದ್ರೆ ಅಳ್ಳಾಳ್ ಸಂದ್ರ ಹೆಸರೇ ಇಲ್ಲ ಈ ಸುತ್ತಮುತ್ತು. ಅಳ್ಳಾಳ್ ಸಂದ್ರಿಗೆ ಒಂದು ಇತಿಹಾಸನೇ ಇದೆ ಅನ್ನೋದು ಈ ಮುಖಾಂತರ ಇಡೀ ರಾಜ್ಯಕ್ಕೆ ಸಾರಬೇಕು ಅನ್ನೋ ಒಂದು ಆಸೆ ನನಗಿದೆ. ಸರ್, ಈ ವಿಷಯದ ಬಗ್ಗೆ ನಮ್ಮ ಉದಯ್ ಸರ್ ಅವರು ಯಾವುದೋ ಒಂದು ಕಾರ್ಡ್ ತೋರಿಸಿದ್ರು, ಸ್ಮಾರ್ಟ್ ಕಾರ್ಡು, ಅದರಲ್ಲಿ ಫೋಟೋ ಮುಂದೆ ಇದೆ ಮತ್ತು ಹಿಂದೆಗಡೆ ಅದರದ್ದು ಡೀಟೇಲ್ಸ್ ಇದೆ. 1544 ನಮ್ಮ ಆಗದಂಥ ಶಾಸನದ ಬಗ್ಗೆ ಚುಟುಕಾಗಿ ಈ ರೀತಿಯ ಫೋಟೋಗಳನ್ನ ನಮ್ಮ ಈ ಮಾಡಿಸಿ ನಮ್ಮೆಲ್ಲ ಗ್ರಾಮಸ್ಥರಿಗೆ ಹಂಚಬೇಕು, ಮನೆ ಮನೆಗೆ ಹಂಚಬೇಕು ಅಂದ್ಕೊಂಡಿದ್ದೀವಿ ಸರ್ ನಾವು ಈ ಥರ. ಸರ್, ಇದನ್ನು ಅದೇ ಇದೆಲ್ಲ ಕ್ಲಿಯರ್ ಆದ ತಕ್ಷಣ ಇದನ್ನೆಲ್ಲ ಸ್ವಲ್ಪ ಸೆಟ್ರೇಟ್ ಆಗಲಿ, ಇದೊಂಚೂರು ದಿಂಡೆಲ್ಲ ಕಟ್ಟಬೇಕು, ಇನ್ನೊಂದು ಸಣ್ಣ ಪುಟ್ಟ ಕೆಲಸಗಳಿದ್ದಾವೆ ಅದೆಲ್ಲ ಮುಗಿದ ತಕ್ಷಣ ನಮ್ಮೂರಲ್ಲಿರುವಂಥ ಶಾಲೆಗಳ ಮಕ್ಕಳುಗಳಿಗೆ, ನಮ್ಮೂರಲ್ಲಿರುವಂಥ ಹಿರಿಯರು ಮತ್ತು ಕಿರಿಯರಿಗೆ ಇವ್ರನ್ನೆಲ್ಲ ನಮ್ಮೂರಿನ ಬಗ್ಗೆ ಮತ್ತು ಇತಿಹಾಸದ ಬಗ್ಗೆ ಸ್ವಲ್ಪ ತಿಳಿ ಹೇಳಿ ನಮ್ಮೂರಿನ ಘನತೆಯನ್ನು ಸ್ವಲ್ಪ ಹೆಚ್ಚಿಸ್ಬೇಕು ಅನ್ನೋದು ನಮ್ಮ ಆಸೆ ಸರ್. ಈಗ ಒಂದು ಊರು ಅಂದಮೇಲೆ ಹೊಲಗೆರೆ ಇದ್ದೇ ಇರ್ತದೆ ಸರ್, ಸಣ್ಣ ಪುಟ್ಟ ಸಮಸ್ಯೆಗಳು ಆಗೋದು ಹೋಗೋದು ಎಲ್ಲ ಇದ್ದೇ ಇರುತ್ತೆ. ಆದ್ರೂ ಸಮ್ ಮ್ಯಾಕ್ಸಿಮಮ್ ಪರ್ಸೆಂಟೇಜ್ ಜನ ಇಲ್ಲಿ ಬಂದು ಅಲ್ಲೆಲ್ಲ ಕಚ್ಚಡ ಅಥವಾ ಇದು ಸ್ಯಾನಿಟ್ರಿ ನೀರಲ್ಲಿ ಚರಂಡಿ ನೀರಲ್ಲಿ ಇದ್ದಂಥ ಕಲ್ಲುಗಳನ್ನ ಈ ಥರ ಇಲ್ಲಿ ಸಂರಕ್ಷಿಸಿ ಇಟ್ಟಿರೋದ್ರಿಂದ ಒಳ್ಳೇದಾಯಿತು ಅಂತ ತುಂಬ ಜನ ನಮಗೆ ಪ್ರಶಂಸೆ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್. ನಮಸ್ಕಾರ, ನಾನು ಕೆ ಆರ್ ನರಸಿಂಹನ್, ಕನ್ನಡ ಪ್ರಾಧ್ಯಾಪಕನಾಗಿದ್ದು ಇತಿಹಾಸ ಸಂಶೋಧನೆಗಳ ಕಡೆ ಕಿಂಚಿತ್ ಅವಲೋಕನವನ್ನು ಮಾಡುವ ಉದ್ದೇಶದಿಂದ ಸುಮಾರು 30 ವರ್ಷಗಳಿಂದ ಶಾಸನಗಳನ್ನು ಗಮನಿಸಿಕೊಂಡು ಬಂದಿರುವಂತಹ ಒಬ್ಬ ಸಾಧಾರಣ ವ್ಯಕ್ತಿ. ನಮ್ಮ ಅಳ್ಳಾಳ ಸಂದ್ರದಲ್ಲಿ ಇವತ್ತಿನ ದಿವಸ ಅಳ್ಳಾಳ ಸಂದ್ರದ ಗ್ರಾಮಸ್ಥರು ಎಲ್ಲರೂ ಕೂಡ ವಿಶೇಷವಾಗಿ ಯಾವುದು ಸೋಮಶೇಖರ್ ಇರ್ಬೋದು ಅಥವಾ ಮತ್ತೊಬ್ಬರು ಇರ್ಬೋದು ಎಲ್ಲರೂ ಕೂಡ ಸೇರಿ ಇಲ್ಲಿ ಈ ಶಾಸನಗಳನ್ನು ಸಂರಕ್ಷಣೆ ಮಾಡಿಕೊಟ್ಟಿದ್ದಾರೆ. ಇದು ಇನ್ನೂ
ನಾಲ್ಕಾರು ಶತಮಾನಗಳ ಕಾಲ ನಮ್ಮ ಮುಂದಿನ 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 ಪೀಳಿಗೆಯವರೆಗೂ ಕೂಡ ಉಳಿದುಕೊಂಡು ಬರಬೇಕು ಅಂತನೋ ಒಂದು ಆಶಯವನ್ನು ನಾವು ಇತಿಹಾಸಕಾರರು ಹೊತ್ತಿದ್ದೇವೆ. ಆ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೆಲಸ ಮಾಡ್ತಿದ್ದೇವೆ. ನಮ್ಮ ಸ್ನೇಹಿತರಾದಂಥ ಉದಯ್ ಕುಮಾರ್ ಅವರು, ಹಾಗೆಯೇ ಧನಪಾಲ್ ಅವರು ಮತ್ತು ಹಿರಿಯ ಶಾಸನ ಸಂಶೋಧಕರಾಗಿರ್ತಕ್ಕಂಥ ಪಿ ವಿ ಕೃಷ್ಣಮೂರ್ತಿಯವರು, ನಾವೆಲ್ಲರೂ ಕೂಡ ಒಟ್ಟಿಗೆ ಸೇರಿ ಒಂದು ಪಾರಂಪರಿಕವಾಗಿರತಕ್ಕಂಥ ಗ್ರಾಮದ ಹಿನ್ನೆಲೆಯನ್ನು ನೋಡಬೇಕಂತನ್ನೋ ಕಾರಣದಿಂದ ಈ ಗ್ರಾಮಗಳಲ್ಲಿ ನಾವು ಆ ಶಾಸನಗಳನ್ನು ಕುರಿತು ಒಂದು ಜಾಗೃತಿಯನ್ನು ಉಂಟು ಮಾಡತಕ್ಕಂಥ ಒಂದು ಕಾರ್ಯವನ್ನು ಮಾಡಿಕೊಂಡು ಬಂದಿದ್ದೇವೆ. ಅದಕ್ಕೆ ಅಲ್ಲಾಳ ಸಂದ್ರದ ಗ್ರಾಮಸ್ಥರು ನಮಗೆ ನೀಡಿರತಕ್ಕಂಥ ಸಹಕಾರ ಅದ್ಭುತವಾಗಿರತಕ್ಕಂಥದ್ದು, ಶ್ಲಾಘನೀಯವಾಗಿರ್ತಕ್ಕಂಥದ್ದು ಅಂತ ಹೇಳ್ತಾ ನಾನು ಪ್ರಸ್ತುತ ನಾವು ಅಲ್ಲಾಳ ಸಂದ್ರದಲ್ಲಿದ್ದೇವೆ. ಅಲ್ಲಾಳ ಸಂದ್ರ ಗ್ರಾಮಕ್ಕೆ ಸುಮಾರು 700 ವರ್ಷಗಳ ಇತಿಹಾಸ ಪರಂಪರೆ ಇದೆ. ಅಲ್ಲಾಳ ಸಮುದ್ರ ಮೊದಲಿಗೆ ಒಂದು ಕಾಡಿನ ಪ್ರದೇಶವಾಗಿತ್ತು. ಹಾಗೆ ನೋಡಿದರೆ ನಮ್ಮ ಇವತ್ತಿನ ನಾಡುಗಳೆಲ್ಲವೂ ಕೂಡ ಕಾಡಿನ ಪ್ರದೇಶವಾಗಿದ್ದೇ. ಇಂತಹ ಕಾಡಿನ ಪ್ರದೇಶಕ್ಕೆ ಸಂಬಂಧಪಟ್ಟಿರತಕ್ಕಂಥ ಅಲ್ಲಾಳ ಸಂದ್ರದ ಮೊದಲ ಪ್ರಾಚೀನ ಶಾಸನ ಕುಲೋತ್ತುಂಗ ಚೋಳನಿಗೆ ಸಂಬಂಧಪಟ್ಟ ಶಾಸನ. ಸುಮಾರು 1080 ಈ ಶಾಸನ ಹಾಕಿರಬಹುದು ಅಂತ ನಾವು ಭಾವಿಸಬಹುದಾಗಿದೆ. ಆದರೆ ದುರ್ದೈವ, ಆ ಶಾಸನ ಇವತ್ತು ನಮಗೆ ನೋಡಲು ಸಿಗುತ್ತಿಲ್ಲ. ಇದು ಈಗಾಗಲೇ ದಾಖಲೆಯಾಗಿದೆ. ಹೀಗಾಗಿ ಅಲ್ಲಾಳ ಸಂದ್ರ ಒಂದು ಸಣ್ಣೆನಾಡಿಗೆ ಸಂಬಂಧಪಟ್ಟಂತಹ ಒಂದು ಪ್ರಸಿದ್ಧವಾಗಿರತಕ್ಕಂಥ ಗ್ರಾಮವಾಗಿತ್ತು. ಸಣ್ಣೆನಾಡು 8-9 ಶತಮಾನಗಳ ಕಾಲದಿಂದಲೂ ರಾಜಕೀಯದಲ್ಲಿ, ಇತಿಹಾಸದಲ್ಲಿ ಒಂದು ಪ್ರಸಿದ್ಧವಾದಂತಹ ಸ್ಥಾನವನ್ನು ಪಡ್ಕೊಂಡಿರತಕ್ಕಂಥದ್ದು ಸಣ್ಣೆನಾಡು. ರಾಷ್ಟ್ರಕೂಟರ ಕಾಲದಲ್ಲಿ ಇವತ್ತು ಅರದೇಶಹಳ್ಳಿ ಅಂತನೋ ಒಂದು ಗ್ರಾಮದಲ್ಲಿರತಕ್ಕಂಥ ಪ್ರಸಿದ್ಧವಾದಂತಹ ವೀರಗಲ್ಲುಗಳನ್ನು ನಾವು ನೋಡಿದಾಗ ಅದರಲ್ಲಿ ಈ ಸಣ್ಣೆನಾಡಿನ ಪ್ರಸ್ತಾಪವನ್ನು ನಾವು ಕಾಣ್ತೇವೆ. ಇದಕ್ಕೂ ಹಿಂದೆ ಗಂಗಾ ದೊರೆ, ಆತ ಶ್ರೀಪುರುಷ. ಶ್ರೀಪುರುಷನಿಗೆ ಸಂಬಂಧಪಟ್ಟಿರತಕ್ಕಂಥ ಶಾಸನಗಳು ಪ್ರಾಚೀನವಾಗಿರತಕ್ಕಂಥದ್ದು ದಾಸರಹಳ್ಳಿಯಲ್ಲಿ ನಮಗೆ ಲಭ್ಯವಾಗಿರುತ್ತೆ. ಅಂದರೆ ಗಂಗವಾಡಿ 96,000 ಎಂಬುದು ಒಂದು ಪ್ರಾಚೀನವಾದಂತಹ ಒಂದು ಬೃಹತ್ ಅದ್ಭುತವಾಗಿರತಕ್ಕಂಥ ಸಾಮ್ರಾಜ್ಯವಾಗಿದ್ದದ್ದು ಗಂಗರಿಗೆ ಸೇರಿ. ಇಂತಹ ಗಂಗರಿಗೆ ಸೇರಿರತಕ್ಕಂತಹ, ಗಂಗಾ ಸಾಮ್ರಾಜ್ಯಕ್ಕೆ ಸೇರಿರತಕ್ಕಂತಹ ಗಂಗವಾಡಿ 96,000 ಒಂದು ಪ್ರಾಚೀನ ಶಾಸನ ಇತ್ತೀಚೆಗೆ ಪತ್ತೆ ಮಾಡಲಾಗಿದೆ. ಅದು ಜಕ್ಕೂರು ಗ್ರಾಮದಲ್ಲಿ. ಜಕ್ಕೂರು ಮತ್ತು ಅಲ್ಲಾಳ ಸಂದ್ರಗಳಿಗೆ ಒಂದು ಐತಿಹಾಸಿಕವಾಗಿರತಕ್ಕಂಥ ನಂಟು ಇತ್ತು ಅಂತನ್ನೋದಕ್ಕೆ ನಮಗೆ ಈ ಶಾಸನದಿಂದಲೇ ನಾವು ಪ್ರಾರಂಭ ಮಾಡಿ ಹೇಳಬಹುದು ಅಂತ ಅನ್ನಿಸ್ತದೆ. ಯಾವ ಗಂಗವಾಡಿ 96,000 ಅಧಿಪತಿಯಾಗಿದ್ದಂತಹ, ಬಹುಶಃ ರಾಷ್ಟ್ರಕೂಟ ಗಂಗರ ಸಂಬಂಧವನ್ನು ಹೇಳ್ತಕ್ಕಂಥ ಶಾಸನದಲ್ಲಿ ನವಲಕ್ಕದಹಳಾಧಿಪತಿಯಪ್ಪ ಬಿರುದೆಸೆವಂತಹ ಒಬ್ಬ ವ್ಯಕ್ತಿಯ ಒಂದು ಕಾಳಗವನ್ನು ಅದರಲ್ಲಿ ಪ್ರಸ್ತಾಪ ಮಾಡ್ತಾರೆ. ಅಂತಂದರೆ ಒಂದು ಕಾಡು, ಕಾಳಗ ಇವೆಲ್ಲವೂ ಕೂಡ ನಮಗೆ ಒಂದು ಐತಿಹಾಸಿಕವಾಗಿರತಕ್ಕಂಥ ಭದ್ರತೆಯನ್ನು ಅಲ್ಲಾಳ ಸಂದ್ರಕ್ಕೆ ದೊರಕಿಸಿಕೊಡುತ್ತದೆ ಅಂತ ನಾವು ಭಾವಿಸಬಹುದಾಗಿದೆ. ಹೀಗೆ ಯಾವುದೊಂದು ಪ್ರಾಚೀನವಾಗಿರತಕ್ಕಂಥ ಪರಂಪರೆಯನ್ನು ಪಡ್ಕೊಂಡಿರತಕ್ಕಂಥ ಅಲ್ಲಾಳ ಸಂದ್ರ ಗ್ರಾಮದಲ್ಲಿ 2 ಪ್ರಾಚೀನವಾಗಿರತಕ್ಕಂಥ ಶಾಸನಗಳು ಸದ್ಯಕ್ಕೆ ನಮಗೆ ಲಭ್ಯವಾಗಿರತಕ್ಕಂಥದ್ದು. ಇವುಗಳಲ್ಲಿ ಒಂದು ಶಾಸನ ವಿಶೇಷವಾಗಿ ಅಲ್ಲಾಳ ಸಂದ್ರ ಗ್ರಾಮವನ್ನು ಜಕ್ಕೂರಿನ ಅಲ್ಲಾಳನಾಥ ದೇವರಿಗೆ ಕೊಟ್ಟಿರತಕ್ಕಂಥದ್ದು. ಮತ್ತೊಂದು ಇಲ್ಲಿರತಕ್ಕಂಥ ಒಂದು ಸಾಧಾರಣವಾಗಿರತಕ್ಕಂಥ ಯಂತ್ರಕಲ್ಲು ಆಗಿರತಕ್ಕಂಥದ್ದು. ಹೀಗಾಗಿ ನಾವು ಪ್ರಸ್ತುತ ಇಲ್ಲಿರತಕ್ಕಂಥ ಶಾಸನವನ್ನು ಪರಿಶೋಧನೆ ಮಾಡಿಕೊಂಡು ಹೋದಾಗ ಈ ಅಲ್ಲಾಳ ಸಂದ್ರ ಗ್ರಾಮ ಸುಮಾರು 700 ಹಿಂದಿನಿಂದಲೂ ಕೂಡ ನಮಗೆ ತನ್ನ ಇತಿಹಾಸವನ್ನು, ತನ್ನ ಪ್ರಾಚೀನ ಪರಂಪರೆಯನ್ನು, ತನ್ನ ಸಂಸ್ಕೃತಿ ನಾಗರಿಕತೆಯನ್ನು, ಇವುಗಳನ್ನೆಲ್ಲವನ್ನು ಕೂಡ ನಮಗೆ ತಿಳಿಸಿಕೊಡ್ತಕ್ಕಂಥದ್ದು ಆಗ್ತಾ ಇದೆ. ಆ ಅಲ್ಲಾಳನಾಥ ಯಾರು ಅಂತಂದರೆ 3ನೆಯ ಬಲ್ಲಾಳನ ಕಾಲದಲ್ಲಿ ಇದ್ದಂಥ ಸೇನಬೋವ. ಯಾರು ನಮಗೆ ನಮ್ಮ ದೈನಂದಿನ ಸಂಗತಿಗಳನ್ನು ದಾಖಲೆ ಮಾಡಿಕೊಂಡು ನಮ್ಮ ಒಂದು ರಾಜ್ಯದ ಅಥವಾ ನಮ್ಮ ಆಡಳಿತದ ವ್ಯವಸ್ಥೆಯನ್ನು ನೋಡಿಕೊಂಡು ಹೋಗ್ತಕ್ಕಂಥ ಪ್ರಧಾನದಂಥ ವ್ಯಕ್ತಿಗಳಿರ್ತಾರೆ, ಅಂಥವ್ರಿಗೆ ನಾವು ಸೇನಬೋವ ಅಂತ ಕರಿತೇವೆ. ಅಲ್ಲಾಳ ಒಬ್ಬ ದೊಡ್ಡ ಸೇನಬೋವನಾಗಿದ್ದ. ಈತನಿಗೆ ಸಂಬಂಧಪಟ್ಟ ಹಾಗೆ ಒಂದು 50-60 ಶಾಸನಗಳು ನಮಗೆ ಸಿಗ್ತದೆ. ಉದಾಹರಣೆಗೆ ಗಾಣಿಗರಹಳ್ಳಿನಲ್ಲಿ ಶಾಸನ ಸಿಗ್ತದೆ ನಮಗೆ,
ಜಕ್ಕೂರಿನಲ್ಲಿ ಶಾಸನ ಸಿಗ್ತದೆ ನಮಗೆ, ಹಾಗೆಯೇ ಅಲ್ಲಾಳ ಸಂದ್ರದಲ್ಲೂ ಕೂಡ ಒಂದು ಪ್ರಾಚೀನ ಮೂರನೇ ಪಲ್ಲಾಳನ ಶಾಸನ ಇಲ್ಲಿ ಇತ್ತು. ಆದರೆ ಇವತ್ತು ಆ ಶಾಸನ ಇವತ್ತು ನಾವು ನೋಡಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಹೇಗೆ ನಮಗೆ ಈಗಾಗಲೇ ಕುಲೋತ್ತುಂಗ ಚೋಳನ ಶಾಸನ ಕಣ್ಮರೆಯಾಗಿದೆ, ಹಾಗೆಯೇ ಆ ಶಾಸನವನ್ನು ಕೂಡ ಕಣ್ಮರೆಯಾಗಿದೆ. ಅದರಲ್ಲಿ ಮರವೂರ ಕೋಟೆಯ ಪ್ರಸ್ತಾಪ ಬರ್ತದೆ. ಅದರಲ್ಲಿ ಈ ಮರವೂರ ಕೋಟೆ ಯಾವುದು ಅಂತ ಅನ್ನೋದನ್ನು ಇವತ್ತು ನಾವು ಅದನ್ನು ಸಂಶೋಧನೆ ಮಾಡಬೇಕಾಗಿರ್ತಕ್ಕಂಥ ಅಗತ್ಯ ಇದೆ ಅಂತ ಅನಿಸ್ತದೆ. ಹೀಗಾಗಿ ಅಲ್ಲಾಳ ಸಂದ್ರಕ್ಕೆ ಈ ಮರವೂರು ಹಾರ ಮರವೂರ ಕೋಟೆ ಅಂತ ಹೇಳ್ತಾರೆ. ಅದನ್ನು ಹಾರ ಮರವೂರ ಕೋಟೆ ಅಂತ ಒಂದು ಮಾತನ್ನು ಹೇಳ್ತಾರೆ. ಅಂದರೆ ಯಾರು ಉಣ್ಣಾಮಲೆ ಪಟ್ಟಣದಿಂದ ಆಳ್ವಿಕೆಯನ್ನು ನಡೆಸ್ತಾ ಇದ್ದಂತಹ ಮೂರನೆಯ ಬಲ್ಲಾಳ ಇಲ್ಲಿನ ನಮ್ಮ ಸುತ್ತಮುತ್ತಲೇ ಅಲ್ಲಾಳ ಸಂದ್ರ ಇರಬಹುದು, ಜಕ್ಕೂರು ಇರಬಹುದು, ಅಥವಾ ಗಾಣಿಗರಹಳ್ಳಿ ಇರಬಹುದು, ಅಥವಾ ನಾಗಶೆಟ್ಟಿಹಳ್ಳಿ ಇರಬಹುದು, ಈ ಎಲ್ಲ ಸ್ಥಳಗಳಲ್ಲಿರ್ತಕ್ಕಂತಹ ಶಾಸನಗಳನ್ನು ಕೂಡ ನಮ್ಮ ಬೆಂಗಳೂರಿನ ಇತಿಹಾಸಕ್ಕೆ ಸಂಬಂಧಪಟ್ಟಂತಹ ಒಂದು ಪ್ರಾಚೀನವಾಗಿರತಕ್ಕಂಥ ಸಂಗತಿಗಳನ್ನು ನಮಗೆ ತಿಳಿಸಿಕೊಡ್ತದೆ. ಅಂತಂದರೆ ಇವತ್ತು ನಾವು ನಮ್ಮ ಕೆಂಪೇಗೌಡರ ಕಾಲದಿಂದ ಬೆಂಗಳೂರು ನಗರದ ಒಂದು ವೈಭವವನ್ನು ನಾವು ನೋಡಿಕೊಂಡು ಹೋಗ್ತೇವೆ. ಆದರೆ ಕೆಂಪೇಗೌಡರಿಗೂ ಕೂಡ ಒಂದು ಮೂಲವಾಗಿದ್ದಂಥ, ಕೆಂಪೇಗೌಡರಿಗೂ ಕೂಡ ಒಂದು ಪ್ರಧಾನವಾಗಿರತಕ್ಕಂಥ ಪೋಷಣೆ ನೀಡಿರತಕ್ಕಂತಹ ಬೆಂಗಳೂರು ರಾಜ್ಯಕ್ಕೆ, ಬೆಂಗಳೂರು ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಿರತಕ್ಕಂಥ ಇತಿಹಾಸದ ವೈಭವ ಇದ್ದಿರಬೇಕು ಅಂತ ಅನ್ನೋದನ್ನು ಈ ಎಲ್ಲ ಶಾಸನಗಳ ಪರಿಕಲ್ಪನೆಯಿಂದ ನಾವು ಇವತ್ತು ತಿಳ್ಕೊಳ್ಳಬಹುದಾಗಿದೆ ಅಂತ ಅನಿಸ್ತದೆ. ಈ ಶಾಸನದ ಪಾಠ ಈ ರೀತಿಯಲ್ಲಿದೆ. ಶಾಸನದಲ್ಲಿ 22 ಸಾಲುಗಳಿದೆ. ಇದು ಕನ್ನಡ ಲಿಪಿಯಲ್ಲಿದೆ ಮತ್ತು ಕನ್ನಡ ಭಾಷೆಯಲ್ಲಿದೆ. ನಾನು ಇಡೀ ಶಾಸನವನ್ನು, ಅದರ ಪಾಠವನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತಿದ್ದಾರೆ. ಸ್ವಸ್ತಿ ಶ್ರೀ ವಿಜಯಾಭ್ಯುದಯ ಸಾಲಿವಾಹನ ಸಕವರುಷ 1462 ಅಂದರೆ ಇದು 1544 ವರ್ಷಕ್ಕೆ ಸೇರ್ತದೆ. ಕ್ರೋಧಿ ಸಂವತ್ಸರದ ಮಾರ್ಗಶಿರ ಶುದ್ಧ 5 ಶ್ರೀಮನ್ ಮಹಾರಾಜಾಧಿರಾಜ ರಾಜಪರಮೇಶ್ವರ ಶ್ರೀ ವೀರಪ್ರತಾಪ ಶ್ರೀ ವೀರ ಸದಾಶಿವರಾಯರು ಪೃಥ್ವಿರಾಜ್ಯಂಗೆಯುತ್ತಿರಲು. ಸದಾಶಿವರಾಯರು ಅಚ್ಯುತರಾಯರ ನಂತರ ಬಂದಂತಹ ವಿಜಯನಗರ ಸಾಮ್ರಾಜ್ಯದ ದೊರೆ. ಇವರು 1543 ರಾಜ್ಯ ಪರಿಪಾಲನೆಯನ್ನು ಮಾಡ್ತಾರೆ. ಹೀಗಾಗಿ ಇಲ್ಲಿರ್ತಕ್ಕಂಥ ಶಾಸನ ಅವರ 2 ವರ್ಷದ ಆಳ್ವಿಕೆಗೆ ಸೇರಿರತಕ್ಕಂಥದ್ದು. ಪೃಥ್ವಿರಾಜ್ಯಂಗೈವುತ್ತಂ ಇರಲು ಶ್ರೀಮನ್ ಮಹಾಮಂಡಲೇಶ್ವರ ಶ್ರೀ ಮರಾಠೆಯ ವಿಠಲೇಶ್ವರ ದೇವರು. ನೋಡಿ, ಇಲ್ಲಿನ ಶಾಸನದ ವಿಶೇಷ ಅಂತಂದರೆ ಇಲ್ಲಿ ಮರಾಠೆಯ ವಿಠಲೇಶ್ವರ ದೇವರ ಪ್ರಸ್ತಾಪ ಬರ್ತದೆ. ಈ ಮರಾಠೆಯ ವಿಠಲೇಶ್ವರ ದೇವರು ಮಹಾ ಅರಸುಗಳು ಅವರ ಕಾರ್ಯಕರ್ತರಾದ ರಾಚೂರ ನರಸಿಂಹಯ್ಯ ಅಂತನೋ ಒಬ್ಬ ವ್ಯಕ್ತಿ ಇಲ್ಲಿ ಬರ್ತಾನೆ. ಅಂದರೆ ವಿಠಲೇಶ್ವರ ದೇವರು ಸದಾಶಿವರಾಯರ ಕಾಲದಲ್ಲಿ ಇದ್ದಂಥವರು. ಸದಾಶಿವರಾಯರು ಅವರ ಹೆಸರಿನಲ್ಲಿ ಅಳಿಯ ರಾಮರಾಜ ಅಂತನೋ ವ್ಯಕ್ತಿ ಕೃಷ್ಣದೇವರಾಯರ ಅಳಿಯ ರಾಜ್ಯಭಾರವನ್ನು ಮಾಡ್ತಾ ಇದ್ದ. ಇದು ಇತಿಹಾಸ ನಮಗೆ ಹೇಳ್ತದೆ. ಇಂಥವನ ಕಾಲದಲ್ಲಿ ನಮಗೆ ಒಬ್ಬ ವಿಠಲ ದೇವನ ಪರಿಚಯ ಆಗ್ತದೆ. ಆ ವಿಠಲ ದೇವ ಅಂತಕ್ಕಂಥದ್ದು ಅಳಿಯ ರಾಮರಾಜನ ದಕ್ಷಿಣ ಪ್ರಾಂತದ ಸಮಗ್ರವಾಗಿರತಕ್ಕಂತಹ ಒಂದು ದಂಡಯಾತ್ರೆಗೆ ನೆರವನ್ನು ನೀಡಿರತಕ್ಕಂಥವನು ಕೂಡ ಆಗಿದ್ದಾನೆ. ಬಹುಶಃ ಅದೇ ವಿಠಲೇಶ್ವರ ದೇವರೇ ಇರಬೇಕು ಅಂತ ಇಲ್ಲಿ ನಾವು ಊಹಿಸಬಹುದು. ಅಂತಹ ವಿಠಲೇಶ್ವರ ದೇವ ಮಹಾ ಅರಸುಗಳ ಕಾರ್ಯಕರ್ತರಾದ ರಾಚೂರ ನರಸಿಂಹಯ್ಯಗಳು ಇವರೇ ಇಲ್ಲಿ ಪ್ರಧಾನರಾಗಿರತಕ್ಕಂಥ ವ್ಯಕ್ತಿ. ಈ ರಾಚೂರ ನರಸಿಂಹಯ್ಯನವರು ಏನು ಮಾಡಿದ್ರು ಅಂತಂದರೆ ಶಾಸನದಲ್ಲಿ ಹೇಳ್ತಾರೆ, ಜಕ್ಕೂರ ಅಲ್ಲಾಳನಾಥ ದೇವರ ಅಮೃತ ಪಡೆ ನೈವೇದ್ಯಕ್ಕೆ. ಅಲ್ಲಾಳ ಸಂದ್ರದ ಸಮೀಪ ಇರತಕ್ಕಂಥದ್ದು ಜಕ್ಕೂರು ಗ್ರಾಮ. ಆ ಜಕ್ಕೂರಿನಲ್ಲಿ ಅಲ್ಲಾಳನಾಥ ದೇವರು, ಆ ದೇವಸ್ಥಾನ ತುಂಬ ಪ್ರಸಿದ್ಧವಾಗಿತ್ತು ಆ ಕಾಲಕ್ಕೆ. ಅಂತಹ ಅಲ್ಲಾಳನಾಥ ದೇವರ ಅಮೃತ ಪಡೆ ನೈವೇದ್ಯಕ್ಕೆ, ಅಂದರೆ ದೇವರಿಗೆ ನಾವು ಮಾಡ್ತಕ್ಕಂತಹ ಆ ಅರ್ಚನೆ ಮಾಡಿದ್ದಾದ ಮೇಲೆ ದೇವರಿಗೆ ಆರತಿಯನ್ನು ಬೆಳಗ್ತೇವೆ, ನೈವೇದ್ಯವನ್ನು ಮಾಡ್ತೇವೆ, ಯಥಾಶಕ್ತಿ ನೈವೇದ್ಯವನ್ನು ಮಾಡ್ತೇವೆ. ಆ ನೈವೇದ್ಯಕ್ಕೆ ಏನು ಕೊಟ್ಟ ರಾಚೂರ ನರಸಿಂಹಯ್ಯ ಅಂತಂದರೆ,
ಯಲಕ್ಕನಾಡ ಶಿವನ ಸಮುದ್ರದ ಸೀಮೆ ಒಳಗಣ ಅಲ್ಲಾಳ ಸಮುದ್ರ ಗ್ರಾಮ ಎಲ್ಲಿ ನಾವು ನೋಡ್ತಿದ್ದೇವೆ, ಎಲ್ಲಿ ಈ ಶಾಸನ ಹಾಕಿದ್ದಾರೆ ಅದೇ ಶಾಸನ, ಆ ಅಲ್ಲಾಳ ಸಂದ್ರದ ಶಾಸನವೇ ಇದು. ಆ ಅಲ್ಲಾಳ ಸಮುದ್ರದ ಗ್ರಾಮವನ್ನು ಯಾವುದಕ್ಕೋಸ್ಕರವಾಗಿ ಕೊಟ್ಟ ಅಂತಂದರೆ ವಿಠಲೇಶ್ವರ ದೇವರಿಗೆ ಪುಣ್ಯವಾಗಬೇಕೆಂದು. ಅಂದರೆ ಯಾವುದೇ ಕಾರ್ಯಕರ್ತ, ಯಾವ ಮಹಾಮಂಡಲೇಶ್ವರನ ಹತ್ತಿರ ಇರತಕ್ಕಂಥ ವ್ಯಕ್ತಿ ತನ್ನ ಒಡೆಯರಿಗೆ ಒಳ್ಳೆಯದಾಗಬೇಕು ಅಂತನ್ನೋದನ್ನು ಅದನ್ನು ಹೇಳ್ತೇವೆ. ಜೋಳದ ವಾಳಿಗೆ ತನ್ನ ತಲೆಯನ್ನು ಮಾರತಕ್ಕಂಥದ್ದು ಅಂತನೋ ಒಂದು ಮಾತು ಬರ್ತದೆ ನಮಗೆ ತುಂಬ ಹಳೆ ಶಾಸನಗಳಲ್ಲಿ. ಹಾಗೆ ಇವನೇನು ಮಾಡ್ದ ಅಂತಂದರೆ ವಿಠಲೇಶ್ವರ ದೇವರಿಗೆ ಪುಣ್ಯವಾಗಬೇಕು ಅಂತ ಹೇಳಿ ಅದನ್ನು ಈ ಅಲ್ಲಾಳ ಸಮುದ್ರ ಗ್ರಾಮವನ್ನು ಜಕ್ಕೂರಿನ ಅಲ್ಲಾಳನಾಥ ದೇವರಿಗೆ ಕೊಡ್ತಾನೆ. ಮತ್ತು ಅಷ್ಟೇ ಅಲ್ಲ, ಆ ಗ್ರಾಮಕ್ಕೆ ಸಲುವ ಚತುಸ್ಸೀಮೆ ಒಳಗಾದ ಕೆರೆ ಕುಂಟೆ ಗದ್ದೆ ಬೆದ್ದಲು, ನೋಡಿ ಅಲ್ಲಾಳ ಸಂದ್ರದ ಕೆರೆ ಆ ಕಾಲಕ್ಕೆ ಇತ್ತು, ಕೆರೆ ಕುಂಟೆ ಗದ್ದೆ ಬೆದ್ದಲು ಒಳಗಾದ ಅಷ್ಟೇ ಅಲ್ಲ ಇಂಥದ್ದು ಬೆದ್ದಲು ಗುಯ್ಯಲು ತೋಟ ತುಡಕೆ ಕಾಡಾರಂಭರ ನೀರಾರಂಭರ ಅಂದರೆ ಎರಡು ವಿಧವಾಗಿರ್ತಕ್ಕಂಥ ವ್ಯವಸಾಯದ ಪದ್ಧತಿಗಳಿತ್ತು. ಒಂದು ಬರೀ ನೀರಾವರಿಯ ಆಸರೆಯಲ್ಲಿ ಬೆಳೀತಾ ಇದ್ದಂಥ ಒಂದು ಬೆಳೆ ಇರ್ತಿತ್ತು ನಮಗೆ, ಜೊತೆಗೆ ಮಳೆಯ ಆಧಾರವಾಗಿ ಕಾಡಾರಂಭರ ಅಂಥೇಳಿ ಕಾಡನ್ನು ಕಡಿದು ನಾವು ವ್ಯವಸಾಯವನ್ನು ಮಾಡ್ತಿದ್ವಿ. ನಮ್ಮ ಅನೇಕ ಹೊಲಗಳೆಲ್ಲವನ್ನು ಕೂಡ ತೋಟಗಳೆಲ್ಲವನ್ನು ಕೂಡ ಈ ರೀತಿಯಲ್ಲಿ ಕಾಡನ್ನು ಕಡಿದು ಮಾಡಿರ್ತಕ್ಕಂಥದ್ದು ಆಗುತ್ತೆ. ಈಗಾಗಲೇ ನಾವು ನೋಡ್ತೀವಿ ಇಲ್ಲಿ ಅಲ್ಲಾಳ ಸಂದ್ರದಲ್ಲಿ ಬೇಟೆಗೆ ಹೋಗಿದ್ದಂಥ ಪ್ರಸ್ತಾಪ ಬಂದಿರತಕ್ಕಂಥದ್ದು ಸಾವಿರ ವರ್ಷಕ್ಕೆ ಹಿಂದೆಯೇ ನಾವು ನೋಡ್ತೀವಿ ನಾವು. ಹೀಗಾಗಿ ಕಾಡಾರಂಭರ ನೀರಾರಂಭರ ಎರಡಕ್ಕೂ ಕೂಡ ಸಕಲ ಸುವರ್ಣಾದಾಯ ಉಂಟಾದ ಅಷ್ಟಭೋಗ ತೇಜಸ್ವಾಮ್ಯವನ್ನು ನಾವು ಸಮರ್ಪಿಸಿದೆವು ಅಂತನೋ ಮಾತನ್ನು ಹೇಳ್ತಾರೆ ಈ ಶಾಸನದಲ್ಲಿ. ಇಂಥ ಒಂದು ಧರ್ಮ ಸಾಧನ, ಇದು ಬರೀ ಶಾಸನ ಅಲ್ಲ, ಇದೊಂದು ಧರ್ಮ ಸಾಧನ. ಅಂದರೆ ಇದಕ್ಕೆ ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ಕೇಡು ಮಾಡಬಾರದು, ಆ ಕೇಡು ಮಾಡಬಾರದು ಅಂತನೋದನ್ನು ಈ ಶಾಸನದ ಹಿಂಭಾಗದಲ್ಲಿ ಆರು ಸಾಲಿನಲ್ಲಿ ಹೇಳ್ತಾರೆ. ನಾವು ನೀಡಿರ್ತಕ್ಕಂಥ ಒಂದು ದಾನ ಎಲ್ಲ ಕಾಲಕ್ಕೂ ಕೂಡ ಉಳಿಯಬೇಕು ಅಂತನೋ ಮಾತನ್ನು ಹೇಳ್ತಾರೆ. ಸ್ವದತ್ತ ದ್ವಿಗುಣಂ ಪುಣ್ಯಂ ಪರದತ್ತಾನುಪಾಲನಂ ಪರದತ್ತಾಪಹಾರೇಣ ಸ್ವದತ್ತಂ ನಿಷ್ಫಲಂ ಭವೇತ್ ಅನ್ನೋ ಮಾತು. ಅಯ್ಯ, ನಿಂದು ನಿನ್ನ ಹತ್ರ ಇರುತ್ತೆ, ಆದರೆ ಬೇರೆಯವರು ಕೊಟ್ಟದನ್ನು ನೀನು ತೆಗೆದುಕೊಳ್ತೀಯ, ಆದರೆ ಅಪಹರಿಸಬೇಡ, ಯಾವುದನ್ನು ಕಳ್ಳತನ ಮಾಡಬೇಡ. ಆ ಕಳ್ಳತನ ಮಾಡಿದರೆ ಏನಾಗುತ್ತೆ ಗೊತ್ತಾ, ನಿಂದು ಇದೆಯಲ್ಲ ಅದೂ ಕೂಡ ಹೊರಟು ಹೋಗ್ತದೆ ಅನ್ನೋ ಮಾತನ್ನು ಬಹಳ ಸುಂದರವಾಗಿ ಶಾಸನದಲ್ಲಿ ಹೇಳ್ತಾರೆ. ಈ ಶಾಸನದ ಹಿಂಭಾಗದಲ್ಲಿ ಅದು ಇದೆ, ಆ ಸಾಲಿನಲ್ಲಿ ಅದನ್ನು ನಾವು ಕಾಣ್ತೇವೆ. ಈ ಶಾಸನದಲ್ಲಿರ್ತಕ್ಕಂತಹ ಒಂದು ಸಾಲು ಮತ್ತು ಅದರ ಸಾರಾಂಶ.